ಈ ಕೆಮ್ಮೋದು ಉದಾಹರಣೆಗೆ ಯಾರದ್ದೋ ಗಮನ ಸೆಳಿಬೇಕು ಅಂತ ಹೋಗಿ ಕೆಮ್ಮೋದು ಅವ್ರ ಹತ್ರ ಹೋಗಿ, ಇದಂತೂ ಪ್ರಸಿದ್ಧ ಅಲ್ವಾ. ನಾನು ಬಂದಿದ್ದೇನೆ ಗೊತ್ತಾಗೋದಕ್ಕೋಸ್ಕರ ಕೆಮ್ಮೋದು ಅಂತ. ಹಾಗೆಲ್ಲ ಇಲ್ಲ, ಕೆಮ್ಮು ಒಂದು ನಿರ್ದಿಷ್ಟ ಉದ್ದೇಶಕ್ಕೋಸ್ಕರವಾಗಿದೆ, ಅದು ಅದಕ್ಕೋಸ್ಕರವೇ ಬೆಳೆಸ್ಬೇಕು ಹೊರತು ಸುಮ್ಮನೆ ಹೋಗಿ ಕೆಮ್ಮಿಗೆ ಗಮನ ಸೆಳೆಯೋದಲ್ಲ ಅಂತ. ಕರೀರಿ, ಯಾರು ಬೇಡ ಅಂತವ್ರು, ಕೆಮ್ಮೋದ್ಯಾಕೆ. ಹಾಗೆ ಕೃತ್ರಿಮವಾಗಿಂದೆಲ್ಲ ಮಾಡಬಾರದು ಅಂತ. ಹಾಗೆ ಆಕಳಿಕೆ ಅದು ಕೂಡ ಕೃತ್ರಿಮ ಮಾಡೋಕ್ಕೆ ಬರುತ್ತೆ. ಇನ್ನು ಕಣ್ಣೀರನ್ನು ಕೆಲವರು ಕೃತ್ರಿಮ ಮಾಡ್ತಾರೆ, ಕಾರಿದ್ರೆ ಬರುತ್ತೆ ಅಂತವ್ರು ಇರುತ್ತೆ. ಕಣ್ಣೀರು ಅವ್ರಿಗೆ ದುಃಖ ಆಗಬೇಕು ಅಂತಿಲ್ಲ, ದುಃಖ ಆದಾಗ ಕಣ್ಣೀರು ಬರಬೇಕು, ಆನಂದ ಆದಾಗ ಕಣ್ಣೀರು ಬರಬೇಕು, ಅಥವಾ ಕಣ್ಣಿಗೇನೋ ಬಿದ್ದರೆ ಕಣ್ಣೀರು ಬರಬೇಕು, ಹೊಗೆ ಬಂದರೆ ಮತ್ತೊಂದಾದ್ರೆ ಇಂಥ ಸಮಯಕ್ಕೆ ಎಲ್ಲ ಕಣ್ಣೀರು ಬರಬೇಕು, ಸಹಜ. ಅದು ಇದು ಅದಲ್ಲ, ಏನೂ ಇಲ್ಲ, ಅದು ಬಾ ಅಂದ್ರೆ ಬರುತ್ತೆ, ಹೋಗು ಅಂದ್ರೆ ಹೋಗುತ್ತೆ ಕಣ್ಣೀರು ಅಂತ. ಅದು ಹೇಗೋ ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಹಾಗೆ ಅದು ಇದೆಲ್ಲ ಮಾಡಬಾರ್ದು. ಅದು ಸಹಜವಾಗಿ ಭಾವದ ಕಾರಣಕ್ಕೂ ಅಥವಾ ಶಾರೀರಿಕವಾದ ಕಾರಣಗಳಿಗೋಸ್ಕರ ಬರಬೇಕು ಹೊರತು ಕೃತ್ರಿಮವಾಗಿ ಕಣ್ಣೀರನ್ನು ತಂದ್ಕೊಳ್ಳೋದು ಅಥವಾ ಗಂಟ್ಲೊಳಗೆ ಕೈ ಹಾಕಿ ವಾಂತಿ ಮಾಡೋದು, ಬೆರಳನ್ನು ಗಂಟ್ಲವರೆಗೂ ತಗೊಂಡೋಗಿ ಆಡಿಸಿ ಅದನ್ನು ಅಂತ ವಾಂತಿ ಮಾಡ್ಕೊಳ್ಳೋದು ಮಾಡಬಾರ್ದು ಇದನ್ನು ಅಂತ. ನಿದ್ದೆ ಅದನ್ನು ಕೂಡ ಕೃತ್ರಿಮವಾಗಿ ಮಾಡ್ಬೋದು. ಹೇಗೆ? ಮಾತ್ರೆ ತಗೊಂಡ್ರಾಯ್ತು, ನಿದ್ದೆ ಮಾತ್ರೆ ಕೃತ್ರಿಮವಾದ ನಿದ್ರೆ ಅದು ಅಂತ. ಆ ಕೃತ್ರಿಮವಾದ ನಿದ್ರೆ ಕೃತ್ರಿಮವಾದ ಫಲಗಳನ್ನೇ ಕೊಡಬೇಕು, ಅದು ನಿಜವಾದ ಫಲಗಳನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಮೂಲ ಹುಡುಕಿ ಅದಕ್ಕೆ ಪರಿಹಾರ ಮಾಡಬೇಕು ಹೊರತು ಯಾಕೆ ನಿದ್ದೆ ಬರ್ತಾ ಇಲ್ಲ ಅನ್ನೋದಕ್ಕೆ ಚಿಕಿತ್ಸೆಗಳಿದೆ, ಅದನ್ನು ಮಾಡಬೇಕು ಹೊರತು ಇದು ಮಾಡೋದಲ್ಲ, ಮಾತ್ರ ತಗೊಂಡು ನಿದ್ದೆ ಮಾಡೋದಲ್ಲ. ಅನರ್ಥಗಳಿಗೆ ಕಾರಣ ಆಗ್ಬೋದು ಅದು. ಈ ಶರೀರದ ಕ್ರಿಯೆಗಳಲ್ಲಿ, ಸಹಜ ಕ್ರಿಯೆಗಳಲ್ಲಿ ಹಸ್ತಕ್ಷೇಪ ಮಾಡಿದರೆ ಒಂದೊಂದಕ್ಕೂ ಪಟ್ಟಿ ಕೊಟ್ಟಿದ್ದಾರೆ. ನಿದ್ದೆಯನ್ನು ತಡೆದ್ರೆ ಏನು, ಹಸಿವನ್ನು ತಡೆದ್ರೆ ಏನು, ಅಥವಾ ಆಕಳಿಕೆ ತಡೆದ್ರೆ ಏನು, ಎಲ್ಲಕ್ಕೂ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಪ್ರಶ್ನೆ ಕೇಳ್ಕೊಂಡು ಅವರೇ ಇಷ್ಟೇನ ಮುಗಿತಾ ಅಂತ ಕೇಳಿದರೆ ಇಲ್ಲ, ಮುಗಿದಿಲ್ಲ. ರೋಗ ಸರ್ವೇಪಿ ಜಾಯಂತೆ ವೇಗೋದೀರ್ಣ ಧಾರಣೈ. ಈ ವೇಗದ ಉದೀರ್ಣ ಮತ್ತು ಧಾರಣ ಕೃತ್ರಿಮವಾಗಿ ನಾವು ಮಾಡುವಂಥದ್ದು, ಸಹಜವಾಗಿ ಆಗಬೇಕಾಗಿದ್ದನ್ನು ಅಥವಾ ಸಹಜವಾಗಿ ಬರೋದನ್ನು ತಡೆಯೋದು, ಈ ಉದೀರ್ಣ ಮತ್ತು ಧಾರಣ. ಇದನ್ನು ಮಾಡಿದ್ದೇ ಹೋದಾದರೆ ಇಂಥದ್ದಂತಿಲ್ಲ, ಯಾವ ರೋಗ ಬೇಕಾದರೂ ಬರ್ಬೋದು. ರೋಗ ಅಂತ ಹೆಸರಿಡ್ತಕ್ಕಂಥ ಯಾವುದು ಬೇಕಾದ್ರೂ ಬರ್ಬೋದು.